ಇತ್ತೀಚೆಗಂತೂ ಹವಾಮಾನ ತುಂಬ ಕೆಡ್ತಾ ಇದೆ. ಯಾವಾಗ ಮಳೆ ಬರುತ್ತೆ, ಯಾವಾಗ ಸೆಕೆ ಆಗುತ್ತೆ, ಯಾವಾಗ ಚಳಿ ಆಗುತ್ತೆ, ಏನೂ ಅರ್ಥ ಮಾಡ್ಕೊಳ್ಳೋಕೆ ಆಗ್ತಾನೇ ಇಲ್ಲ. ಈ ಹವಾಮಾನದ ಕಣ್ಣಾಮುಚ್ಚಾಲೆ ಜನರ ಆರೋಗ್ಯದ ಮೇಲೆ ಈಗ ವ್ಯತಿರಿಕ್ತವಾದಂತಹ ಪರಿಣಾಮವನ್ನು ಬೀರ್ತಾ ಇದೆ. ಮಕ್ಕಳಿಗೆ ಹೆಚ್ಚಾಗಿ ಕಾಡ್ತಾ ಇದೆ. ಏನು ಸಮಸ್ಯೆ ಆಗ್ತಾ ಇದೆ ಮತ್ತು ಇದಕ್ಕೆ ಪರಿಹಾರ ಏನು ನೋಡೋಣ ಬನ್ನಿ. ಹವಾಮಾನ ವೈಪರೀತ್ಯ ಆರೋಗ್ಯದ ಮೇಲೆ ಪರಿಣಾಮ. ಪುಟ್ಟ ಕಂದಮ್ಮಗಳನ್ನ ಕಾಡ್ತಿದೆ ಕೆಮ್ಮು, ಶೀತ, ವೈರಲ್ ಫೀವರ್. ಆಸ್ಪತ್ರೆಗೆ ದಾಖಲಾಗುವ ಸಂಖ್ಯೆಯಲ್ಲಿ 20ರಿಂದ 30% ಹೆಚ್ಚಳ. ರಾಜ್ಯದಲ್ಲಿ ಮಳೆಗಾಲ ಆರಂಭವಾಗಿದ್ರೂ ಕೆಲ ಸಮಯ ಗಾಳಿ ಸಮೇತ ಚಳಿ, ಬಿಸಿಲು ಹಾಗೂ ಮಳೆ ಬರ್ತಾ ಇದೆ. ಈ ಹವಾಮಾನದ ಬದಲಾವಣೆಯಿಂದ ಜನರ ಆರೋಗ್ಯ ಕೈಕೊಡ್ತಾ ಇದೆ. ಹೀಗಾಗಿ ಮಕ್ಕಳು ಹಾಗೂ ವೃದ್ಧರಿಗೆ ಟೆನ್ಷನ್ ತಂದಿದೆ. ಬೆಳಗ್ಗಿನ ಸಮಯ ಹಾಗೂ ರಾತ್ರಿಯಲ್ಲಿ ಚಳಿ ಹಾಗೂ ಮಧ್ಯಾಹ್ನದ ನಂತರ ಗಾಳಿ, ಬಿಸಿಲು, ಸೆಕೆಯಿಂದ ಕೂಡಿರೋ ವಾತಾವರಣ ಇದ್ದು ಧೂಳಿನ ಪ್ರಮಾಣ ಹೆಚ್ಚಾಗಿರುತ್ತೆ. ಜೊತೆಗೆ ಮಳೆಗಾಲ ಆಗಿರೋದ್ರಿಂದ ಸೊಳ್ಳೆಗಳ ಪ್ರಮಾಣ ಸಹ ಹೆಚ್ಚಾಗಿದ್ದು ಜ್ವರ, ಕೆಮ್ಮು, ನೆಗಡಿ, ತಲೆನೋವು, ಶ್ವಾಸಕೋಶದ ಸೋಂಕು ಜನರ ಜೀವ ಹಿಂಡ್ತಾ ಇದೆ. ಜೊತೆಗೆ ಇವುಗಳು ಒಬ್ಬರಿಂದ ಮತ್ತೊಬ್ಬರಿಗೆ ಹರಡೋ ಶ್ವಾಸಕೋಶದ ಸಾಂಕ್ರಾಮಿಕ ಸೋಂಕುಗಳಾಗಿವೆ. ಹೀಗಾಗಿ ಆಸ್ಪತ್ರೆಗೆ ಬರೋ ರೋಗಿಗಳ ಸಂಖ್ಯೆ ಹೆಚ್ಚಾಗಿದೆ. ಅದರಲ್ಲೂ ಮಕ್ಕಳ ಚಿಕಿತ್ಸೆಗಾಗಿ ಪೋಷಕರೇ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಮಕ್ಕಳಲ್ಲಿ ತುಂಬಾ ವೈರಲ್ ಜ್ವರ ಕಾಣಿಸ್ಕೊಳ್ತಾ ಇದೆ. ಅಂದ್ರೆ ಕೆಮ್ಮು, ನೆಗಡಿ, ಜ್ವರ ಅಂತ ಆಸ್ಪತ್ರೆಗೆ ಬರ್ತಾ ಇದ್ದಾರೆ. ಅವಾಗ ನಾವು ನೋಡಿದಾಗ ತುಂಬಾ 2 ದಿನ 3 ದಿನ ಜ್ವರನೇ ತುಂಬಾ ಸುಟ್ಟೋಗ್ತಾ ಇರುತ್ತೆ. ಜ್ವರ ಕಡಿಮೆನೇ ಆಗ್ತಾ ಇಲ್ಲ. ಮತ್ತೆ ನೆಗಡಿ, ಗಂಟ್ಲು ಕೆರೆತ, ಇನ್ನ ಚಿಕ್ಕ ಮಕ್ಕಳಾದ್ರೆ ಊಟ ತಿಂತಾ ಇಲ್ಲ, ಯಾಕಂದ್ರೆ ಅದಕ್ಕೆ ಹೇಳಕ್ ಬರೋದಿಲ್ವಲ್ಲ, ಆ ತರ ನಾವು ಬ್ಲಡ್ ಟೆಸ್ಟ್ ಮಾಡಿಸಿದಾಗ ಅದು ಡೆಂಗು ಜ್ವರ ತರ ಕಾಣಿಸ್ತಾ, ಬಿಳಿ ರಕ್ತ ಕಣ ಕಡಿಮೆ ಆಗಿರುತ್ತೋ ಇಲ್ಲ ಆಗಿರುತ್ತೆ, ಮತ್ತೆ ಇಲ್ಲ ಡೆಂಗು ಪಾಸಿಟಿವ್ ಆಗಿರುತ್ತೆ. ಸೊ ಇಂಥ ಮಕ್ಕಳನ್ನ ನಾವು ಅಡ್ಮಿಟ್ ಮಾಡ್ಕೋತಾ ಇದೀವಿ. ಎಲ್ಲ ಆಸ್ಪತ್ರೆಗಳಲ್ಲೂ 20ರಿಂದ 30% ಅಡ್ಮಿಷನ್ಸ್ ಜಾಸ್ತಿ ಆಗ್ತಾ ಇದೆ. ಕೆಸಿ ಜನರಲ್, ಕಿಮ್ಸ್ ಸೇರಿದಂತೆ ಹಲವು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹೊರ ರೋಗಿಗಳ ವಿಭಾಗದಲ್ಲಿ ದಾಖಲಾಗುವ ಮಕ್ಕಳ ಸಂಖ್ಯೆಯಲ್ಲಿ ಕಾಲು ಭಾಗದಷ್ಟು ಹೆಚ್ಚಾಗಿದೆ. ಈ ಸಾಂಕ್ರಾಮಿಕ ಕಾಯಿಲೆಗಳು ಸಾಮಾನ್ಯವಾಗಿ ನೀರು, ಆಹಾರ ಹಾಗೂ ವಾತಾವರಣಗಳ ಬದಲಾವಣೆಯಿಂದ ಬರ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಜ್ವರ, ನಿಮೋನಿಯಾ ಜೊತೆಗೆ ಮಕ್ಕಳ ಎದೆಗೂಡಿನಲ್ಲಿ ಕಫ ಕಟ್ಟೋದು, ಲಂಗ್ಸ್ ನಲ್ಲಿ ಇನ್ಫೆಕ್ಷನ್ ಹೆಚ್ಚಾಗ್ತಾ ಇದೆ. ನಿಮೋನಿಯಾ ಸಹ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇದರಿಂದಾಗಿ ರಾತ್ರಿ ಸಮಯದಲ್ಲೂ ನೆಬುಲೈಸೇಷನ್ ಅನ್ನ ದೊಡ್ಡವರು, ಮಕ್ಕಳು ಉಪಯೋಗಿಸುವಂತಾಗಿದೆ. ಇನ್ನು ವೈದ್ಯರು ಮಕ್ಕಳನ್ನ ಜೋಪಾನ ಇಡೋದಕ್ಕೆ ಕೆಲ ಸಲಹೆಗಳನ್ನ ನೀಡಿದ್ದಾರೆ. ಅವುಗಳನ್ನ ನೋಡೋದಾದ್ರೆ, ಜ್ವರ ಹೆಚ್ಚಾದ್ರೆ ಸ್ಥಳೀಯ ವೈದ್ಯರನ್ನ ಸಂಪರ್ಕಿಸಿ. ಮನೆಯ ಸುತ್ತಮುತ್ತ ಸೊಳ್ಳೆಗಳನ್ನ ನಿಯಂತ್ರಣ ಮಾಡಿ. ಮಕ್ಕಳಿಗೆ ಸೊಳ್ಳೆ ಪರದೆ ಹಾಕಿ ಮಲಗಿಸಿ. ಹುಷಾರಿಲ್ಲದಾಗ ಮಕ್ಕಳಿಗೆ ಸಾಧ್ಯವಾದರೆ ರಜೆಯನ್ನ ಹಾಕಿಸಿ. ಇಲ್ಲದಿದ್ರೆ ಮಾಸ್ಕ್ ಅನ್ನ ಹಾಕಿ ಕಳುಹಿಸಿ. ಮಕ್ಕಳಿಗೆ ಹ್ಯಾಂಡ್ ವಾಶ್ ಮಾಡಿ ಕಳುಹಿಸಿ. ಪಾಲಕರು ಮಕ್ಕಳನ್ನ ಬೆಚ್ಚಗೆ ಇಡಬೇಕು. ಶುಚಿಯಾದ ಬಟ್ಟೆಯನ್ನ ಹಾಕಬೇಕು. ಮಕ್ಕಳಿಗೆ ಹೊರಗಿನ ತಿಂಡಿ ಕೊಡಿಸಬಾರದು. ಮನೆಯಲ್ಲೇ ತಯಾರಿಸಿದ ಆಹಾರವನ್ನ ನೀಡಬೇಕು. ಮತ್ತೆ ನೆಕ್ಸ್ಟ್ ನಿಮೋನಿಯಾ ಅಂತ ಬಂದಾಗ, ಕೆಮ್ಮು ಅಂತ ಬಂದಾಗ, ಮಕ್ಕಳು ಸ್ಕೂಲ್ಗೆ ಹೋಗಿರ್ತಾರೆ, ಇಲ್ಲಿ ಯಾವುದೋ ಮಗು ಕೆಮ್ಮಿರುತ್ತೆ. ಅದು ಕೆಮ್ಮಿದಾಗ ಎಂಜಿಲ್ ಉಗುಳಿಂದ ನೋವು ಬಂದಿರುತ್ತೆ. ಇಟ್ಸ್ ಲುಕ್ಸ್ ಲೈಕ್ ಬ್ಯಾಕ್ಟೀರಿಯಲ್ ಇರ್ಬೋದು, ಇಲ್ಲ ಗಾಳಿಯಿಂದ ಬಂದಿರೋ ನಿಮೋನಿಯಾ ಥರನೂ ವೈರಲ್ಲು ಇರ್ಬೋದು. ನಮ್ಮ ಕೆಂಪೇಗೌಡ ಆಸ್ಪತ್ರೆಯಲ್ಲೂ ತುಂಬಾ ಮಕ್ಕಳು ನಿಮೋನಿಯಾ ಜ್ವರಕ್ಕೆ ಅಡ್ಮಿಟ್ ಆಗ್ತಿದ್ದಾರೆ. ಎಷ್ಟೊಂದು ಆಸ್ಪತ್ರೆಗಳಲ್ಲಿ ಬೆಡ್ ಎಲ್ಲ ಫುಲ್ ಆಗಿಬಿಟ್ಟಿದೆ. ಸೊ ಪೋಷಕರು ಇದನ್ನು ಗಮನಿಸಿ ಸ್ವಲ್ಪ ಎಚ್ಚೆತ್ತುಕೊಂಡು ಹತ್ತಿರದ ಮಕ್ಕಳ ಡಾಕ್ಟರ್ ತೋರಿಸಿ. ಹವಾಮಾನ ವೈಪರೀತ್ಯ ಮಕ್ಕಳು ಮತ್ತು ವೃದ್ಧರನ್ನ ಕಾಡ್ತಾ ಇದೆ. ನಿಮ್ಮ ಮಕ್ಕಳಿಗೂ ಜ್ವರ, ಶೀತ, ಕೆಮ್ಮು ಇದ್ದಿದ್ದೇ ಆದಲ್ಲಿ ಕೂಡಲೇ ವೈದ್ಯರನ್ನ ಸಂಪರ್ಕಿಸುವುದು ಒಳಿತು. ಜೊತೆಗೆ ಸುತ್ತಮುತ್ತಲಿನ ವಾತಾವರಣವನ್ನ ಸ್ವಚ್ಛವಾಗಿಟ್ಟುಕೊಳ್ಳುವ ಮೂಲಕ ಆರೋಗ್ಯ ಕಾಪಾಡಿಕೊಳ್ಳಿ. ಅರುಣ, ಪಬ್ಲಿಕ್ ಟಿವಿ, ಬೆಂಗಳೂರು.